Dear students, today we are going to learning about constructivism. So I will go for sharing this Google Classrooms. ಎಲ್ಲರಿಗೂ ಕಾಣಿಸ್ತಾ ಇದೆಯಲ್ಲ, ಇದು ಗೂಗಲ್ ಕ್ಲಾಸ್ ರೂಮ್. ಇದೇನ್ ಹೇಳ್ರಿ? sir, Google. ಓಕೆ, ದಿಸ್ ಇಸ್ ಗೂಗಲ್ ಸರ್ಚ್ ಎಂಜಿನ್ ಅಂತ ಕರಿತೀವಿ. ಓಕೆ, ಇವಾಗೆಲ್ಲ ಗೂಗಲ್ ಇರ್ಬೋದು, ಅಥವಾ ಮೈಕ್ರೋಸಾಫ್ಟ್ ಎಡ್ಜ್ ಇರ್ಬೋದು, ಅಥವಾ ಇನ್ನಿತರ ಯಾವ್ದು ಹೇಳ್ರಿ, ಇನ್ನೊಂದು ಫೈರ್ ಫಾಕ್ಸ್, ಸೊ ಅದು ಇರ್ಬೋದು. ಸೊ ಇವುಗಳೆಲ್ಲ ಏನಂತ ಹೇಳ್ತೀವಿ ನಾವು, ಇವುಗಳಿಗೆಲ್ಲ ವೆಬ್ ಬ್ರೌಸರ್ ಅಂತ ಕರಿತೀವಿ. ಇವೆಲ್ಲ ಬಹಳ ಇಂಪಾರ್ಟೆಂಟ್. ವೆಬ್ ಬ್ರೌಸರ್ ಆರ್ ಸರ್ಚ್ ಎಂಜಿನ್ಸ್. ಓಕೆ, ಫೈನ್. ಸೊ ಐ ವಿಲ್ ಓಪನ್ ಮೈ ದಿಸ್ ಇಮೇಲ್ ರೈಟ್ ನೌ. ಇಟ್ ಈಸ್ ಡೌನ್ಲೋಡಿಂಗ್ ಅಂಡ್ ಎಕ್ಸೆಸಿಂಗ್. ಇಮೇಲ್ ಏನಾಗ್ತಾ ಇದೆ ಇವತ್ತು, ಈಗ ಡೌನ್ಲೋಡ್ ಆಗ್ತಾ ಇದೆ. ಓಕೆ, ಫೈನ್. ಅಂಡ್ ಐ ವಿಲ್ ಗೋ ಫಾರ್ 9 ಡಾಟ್ಸ್ ಹಿಯರ್. ಇಲ್ಲಿ ಟಾಪ್ ರೈಟ್ ಕಾರ್ನರ್ ನೋಡ್ತಾ ಇದ್ದೀರಿ ಎಲ್ಲರೂ? Yes, sir. ಬಲ ಮೂಲೆಯಲ್ಲಿ ಮೇಲ್ಗಡೆ ಏನಂತ ಬಂದಿದೆ ಹೇಳ್ರಿ? Google Apps. Very good. I will click on this one. It shows a number of products of Google. Google ದವ್ರದ್ದು ಏನೇನ ಪ್ರಾಡಕ್ಟ್ಸ್ ಗಳಿದಾವು, ಅವ್ರೆಲ್ಲ ಏನೇ ಆಪ್ಸ್ ಗಳಿದಾವು, ಅಪ್ಲಿಕೇಶನ್ಸ್ ಗಳಿದಾವೆ, ಇಲ್ಲೆಲ್ಲ ಒಂದ್ ಏನ್ ಸಿಗುತ್ತೆ, ಮೆನ್ಯೂನಲ್ಲಿ ಸಿಗುತ್ತೆ. ಈ ಒಂದು ಪಟ್ಟಿಯಲ್ಲಿ ಅದೆಲ್ಲ ಸಿಗುತ್ತೆ. I will click Google Classroom now here. I will go for Google Classroom. ಇದು ಗೂಗಲ್ ಕ್ಲಾಸ್ ರೂಮ್. ಈಗ ನೀವು ಜೂಮ್ ಹೆಂಗ್ ಇದು ವಿಡಿಯೋ ಕಾನ್ಫರೆನ್ಸಿಂಗ್, ಅಥವಾ ಗೂಗಲ್ ಮೀಟ್ ವಿಡಿಯೋ ಕಾನ್ಫರೆನ್ಸಿಂಗ್ ಇದೆ, ಅಥವಾ ಸಿಸ್ಕೋ ವೆಬ್ಎಕ್ಸ್ ಯಾವ ರೀತಿ ವಿಡಿಯೋ ಕಾನ್ಫರೆನ್ಸಿಂಗ್ ಇದೆ, ಇದು ಗೂಗಲ್ ಕ್ಲಾಸ್ ರೂಮ್ LMS, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಕರಿತೀವಿ. ಹೌದಾ? ಈ ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಗೂಗಲ್ ಕ್ಲಾಸ್ ರೂಮ್ ಆಗಿರ್ಬೋದು ಒಂದು. ಸೊ ಇನ್ನೊಂದು ಮೂಡಲ್ ಅದು ಆಗಿರ್ಬೋದು, ಇಲ್ಲ ಮೈಕ್ರೋಸಾಫ್ಟ್ ಟೀಮ್ಸ್ ಆಗಿರ್ಬೋದು. ಇಲ್ಲಿ ನಾನು ಎಲ್ಲ ಹೆಚ್ಚು ಕಡಿಮೆ ನನ್ನ ಮಟೀರಿಯಲ್ಸ್ ಗಳು ಎಲ್ಲಾ ಸಿಗ್ತಾವ ನಿಮ್ಗೆ. ಇಲ್ಲಿ ಅಡ್ವಾನ್ಸ್ಡ್ ಪೆಡಾಗಾಗಿ ಆಫ್ ಫಿಸಿಕ್ಸ್ ಇವತ್ತಿನವರೆಗೂ ನಾ ಏನೇನ್ ಮಾಡಿದೀನಿ, ನನ್ನ ಸ್ಟೂಡೆಂಟ್ಸ್ ಏನ್ ಮಾಡಿದೀನಿ ನಮ್ಮ ಕಾಲೇಜ್ VC ಅಂದ್ರೆ ವಿಜಯನಗರ ಕಾಲೇಜ್ ಆಫ್ ಎಜುಕೇಶನ್, B.Ed 18 to 20 ಬ್ಯಾಚ್ 4th ಸೆಮಿಸ್ಟರ್. ಓಕೆ, ಐ ವಿಲ್ ಕ್ಲಿಕ್ ಇಟ್ ದಿಸ್ ಒನ್. ಈ ಫೋಲ್ಡರ್ ಅನ್ನ ಕ್ಲಿಕ್ ಮಾಡ್ತೀನಿ. ಇದು ಹೋಮ್ ಪೇಜ್ ಹೋಗುತ್ತೆ ಇದು. ಓಕೆ, ಆ ಕ್ಲಾಸ್ ರೂಮ್ ಹೋಮ್ ಪೇಜ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ಓಕೆ, ಈ ಕ್ಲಾಸ್ ರೂಮ್ ಹೋಮ್ ಪೇಜ್ ಗೆ ಹೋದ್ರಿ ಅಂತಂದ್ರೆ ಇಲ್ಲಿ ನಿಮ್ಗೆ ಈ ಕೋಡ್ ಇದೆ, ನೀವು ಬರ್ಕೊಂಡ್ಬಿಡಿ, ನೀವು ಜಾಯಿನ್ ಆಗ್ಬೋದು ಇದಕ್ಕೆ. ಇಲ್ಲಿದೆ ನೋಡ್ರಿ, ಸ್ಮಾಲ್ H, ಎಲ್ಲರೂ ಬರ್ಕೊಂಡ್ಬಿಡ್ರಿ. ಸ್ಮಾಲ್ H 7 QG. S small, J small, Q small, G small, V small. ಬರ್ಕೊಂಡಿದ್ರಿ ಎಲ್ಲರೂ? Yes, sir. ಓಕೆ. ಸೊ ಇಲ್ಲಿ ನೀವ್ ಏನ್ ಮಾಡ್ಬೇಕು, ಇದನ್ನ ಬರ್ಕೊಂಡ ನಂತರ ನೀವು ಪ್ಲೇಸ್ಟೋರ್ಗೆ ಹೋಗ್ರಿ ನಿಮ್ ಮೊಬೈಲ್ ನಲ್ಲಿ. ಆಮೇಲೆ ಏನ್ ಡೌನ್ಲೋಡ್ ಮಾಡ್ಕೊರಿ, ಗೂಗಲ್ ಕ್ಲಾಸ್ ರೂಮ್. ನಾನು ಹೇಳ್ತಾ ಇರೋದು ಗೂಗಲ್ ಕ್ಲಾಸ್ ರೂಮ್. ಇದ್ರದ್ದು ಬೇಕಾದ್ರೆ ನಿಮ್ಗೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ರಿ, ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, classroom.google.com. ಇದನ್ನ ಅಲ್ಲಿ ಹೋಗ್ರಿ, ಡೌನ್ಲೋಡ್ ಮಾಡ್ಕೊಂಡು ನಿಮ್ ಮೊಬೈಲ್ ನಲ್ಲಿ ಹಾಕ್ರಿ. ಆಮೇಲೆ ನಿಮ್ಗೊಂದು ಜಾಯಿನ್ ಕ್ಲಾಸ್ ರೂಮ್ ಆಪ್ಷನ್ ಅಂತ ಬರುತ್ತೆ. ಹೌದಾ? ಇಲ್ದಿದ್ರೆ ಏನ್ ಮಾಡ್ರಿ, ನಿಮ್ಗೆ ಹಿಂಗ ಆಗ್ಲಿಲ್ಲ ಅಂದ್ರೆ, ನೀವು ಜಾಯಿನ್ ಆಗ್ಬೇಕಂದ್ರೆ ನನ್ನ ಮೊಬೈಲ್ ನಂಬರ್ ಅಮ್ಮ ನಿಮ್ ವಾಟ್ಸಪ್ ಗ್ರೂಪ್ ನಲ್ಲಿ ಕೊಟ್ಟಿದ್ದೀನಿ ನಾನೀಗಲ್ಲಿ. ಹೌದಾ? ನೀವು ನಿಮ್ ಹೆಸರನ್ನು ಬರೋದು, ಆ ಮೇಲ್ ಅನ್ನ, ನಿಮ್ ಇಮೇಲ್ ಹೆಸರು ಪ್ಲಸ್ ಮೇಲ್ ಅನ್ನ ನನಗೆ ಹಾಕ್ರಿ, ನಾನೇ ಜಾಯಿನ್ ಮಾಡ್ತೀನಿ ಇನ್ ದ ಈವ್ನಿಂಗ್ ಅವರ್ಸ್, ಆಮೇಲೆ ನನಗೆ ಟೈಮ್ ಸಿಕ್ಕಾಗ. ಓಕೆ, ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಅಂದ್ರೆ ನಿಮ್ಗೆ ಎನಿ ಟೈಮ್ ಮೆಟೀರಿಯಲ್ ಸಿಗುತ್ತೆ ನಿಮ್ಗೆ ಇಲ್ಲಿ. ನಮ್ ಸ್ಟೂಡೆಂಟ್ಸ್ ಏನಾಗ್ತಾರೆ, ನೀವು ಅದರಲ್ಲಿ ಜಾಯಿನ್ ಆಗಿಬಿಟ್ಟಿರ್ತೀರಿ. ಯು ವಿಲ್ ಆಲ್ಸೋ ಕಮ್ into that my virtual classroom ಎನಿ ಟೈಮ್, ಯಾವಾಗ ಬೇಕಾದಾಗೂ ನೀವು ಕೂಡ ನೋಡಬಹುದು. ಓಕೆ, ಸೊ ನೌ ಹಿಯರ್ ಇಸ್ ದ ಸ್ಟ್ರೀಮ್ ಅಂದ್ರೆ ಒಂದು ನೋಟಿಫಿಕೇಶನ್. ಏನೇನ್ ಆಕ್ಟಿವಿಟೀಸ್ ಮಾಡ್ತೀವಿ ಎಲ್ಲವೂ ಇಲ್ಲಿ ಬಂದ್ಬಿಡ್ತೈತಿ. ಹೌದಾ? ನಾ ಅಪ್ಲೋಡ್ ಮಾಡಿದ್ರಂದ್ ಬರುತ್ತೆ, ನನ್ನ ಅನೌನ್ಸ್ಮೆಂಟ್ ಮಾಡಿದ್ರಂದ್ರೆ ಬರುತ್ತೆ, ಏನ್ ಮಾಡಿದ್ರು ಕೂಡ ಇಲ್ಲಿ ಬರುತ್ತೆ. ಓಕೆ, ಐ ವಿಲ್ ಗೋ ಫಾರ್. ಇಲ್ಲಿ 4 ಟ್ಯಾಬ್ಗಳು ಇರ್ತಾವು. ಆದ್ರೆ ಸ್ಟೂಡೆಂಟ್ಸ್ ನಲ್ಲಿ ಸ್ಟ್ರೀಮು, ಕ್ಲಾಸ್ ವರ್ಕ್, ಪೀಪಲ್ 3 ಟ್ಯಾಬ್ ಇರ್ತಾವೆ ಯಾವಾಗ್ಲೂ ಅಲ್ಲಿ. ಇಲ್ಲಿ ಸ್ಟೂಡೆಂಟ್ಸ್, ನಿಮ್ಮ ಸ್ಟೂಡೆಂಟ್ಸ್ ಅನ್ನ ಓಪನ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಗ್ರೇಡ್ಸ್ ಇರಲ್ಲ ಅಲ್ಲಿ. ಬರೀ 3 ಟ್ಯಾಬ್ಗಳು ಅಂದ್ರೆ ಬಟನ್ಗಳು ಅಂತ ಹೇಳ್ತೀವಿ ನಾವು, ಗುಂಡಿಗಳು ಅಂತೇಳಿ. ನಾವು ಐ ವಿಲ್ ಗೋ ಫಾರ್ ಕ್ಲಾಸ್ ವರ್ಕ್ ಹಿಯರ್. ನೀವು ಸ್ವಲ್ಪ ವರ್ಕ್ ಮಾಡಿದ್ರೆ ಅಂದ್ರೆ ಇಲ್ಲಿ ಸಿಕ್ಕೇ ಬಿಡ್ತೈತಿ ನಿಮ್ಗೆ. ಹೌದಾ? ಇಲ್ಲಿ ಮೀನಿಂಗ್ ಆಫ್ ಕನ್ಸ್ಟ್ರಕ್ಟಿವಿಸಮ್, ನಿನ್ನೆ ನಾ ಏನ್ ಪಾಠ ಮಾಡಿದ್ನಲ್ಲ ಅದು ಇಲ್ಲಿ ನಿಮ್ಗೆ ಸಿಗುತ್ತೆ. ಇಲ್ಲಿ ಇದು ಯೂಟ್ಯೂಬ್ ನಲ್ಲಿ ಇದೆ. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ರಿ, ಅಲ್ಲಿ ಸಬ್ಸ್ಕ್ರೈಬ್ ಆಗ್ರಿ. ಅಲ್ಲಿನೂ ಕೂಡ ಏನ್ ಸಿಗುತ್ತೆ ನಿಮ್ಗೆಲ್ಲ, ನನ್ನ ಎಲ್ಲಾ ಮಟೀರಿಯಲ್ಸ್ ಗಳು ಏನಿದಾವ್ ಎಲ್ಲವೂ ಕೂಡ ನಿಮ್ಗೆ ಅಲ್ಲಿ ಸಿಗ್ತಾವ ಯೂಟ್ಯೂಬ್ ನಲ್ಲಿ. ಇಲ್ಲಿ ನೋಡ್ರಿ, ನಿನ್ನೆ ದಿವಸ ನಾನು ಮಾಡಿದ್ದೆ ನಿಮ್ಗೆಲ್ಲ. ಸೊ ಇದು ಇಲ್ಲಿ ನಿಮ್ಗೆ ಸಿಗುತ್ತೆ. ನಿಮ್ಗೆ ಆ ಯೂಟ್ಯೂಬ್ ಲಿಂಕ್ ಅನ್ನು ನಿನ್ನೆ ನಿಮ್ಗೆ ಹಾಕಿದ್ದೆ ನಾ ಅಲ್ಲಿ. ಓಕೆ, ಸೊ ಇಲ್ಲಿ ನೀವು ಮಾಡಿದ್ವಿ. ಓಕೆ,
So now I will stop it here. I will go back. Understand my point. ಇಲ್ಲಿ ನಿಮಗೆ ಸಿಗುತ್ತೆ. Okay. So ಇಲ್ಲಿ ಆದ್ಮೇಲೆ ನಾನು ಇವತ್ತು ಏನ್ ಮಾಡ್ತಾ ಇದ್ದೀನಿ today anyhow. So we are going to understanding about this Nature of constructivism. Nature or characteristics. What you want? Okay. Okay, fine. I will go through this one. Whatever it is there. Nature of learning processes with respect to this constructivism. Nature ಬಗ್ಗೆ ಇವತ್ತು ನೋಡೋಣ. ಓಕೆ, ಹೇಗಿದೆ ಇದು ಲರ್ನಿಂಗ್ ಪ್ರೊಸೆಸ್ ದ ಕನ್ಸ್ಟ್ರಕ್ಟಿವಿಸಮ್ ದ ನೇಚರ್. ಓಕೆ, ಜ್ಞಾನಾತ್ಮಕ ಏನಿದೆ ಕನ್ಸ್ಟ್ರಕ್ಟಿವಿಸಮ್ ವಾದದ ಸಂರಚನಾವಾದದ ಕಲಿಕಾ ಪ್ರಕ್ರಿಯೆ ಹೇಗೆ ಆಗುತ್ತೆ ಅನ್ನೋದು. ಓಕೆ, constructivism is a new theory of learning based on the generation of knowledge on the basis of the nature of learning processes. So this is altogether new theory, advanced theory, a recently established one, and to make the student to construct the knowledge on their own through the processes of the learning. ಈ ಕಲಿಕೆಯ ಮೂಲಕವಾಗಿ ಅದರ ಸ್ವಭಾವ ಏನು, ಆ ಸ್ವಭಾವದ ಅಂದ್ರೆ ಸ್ವಭಾವ ಅಂದ್ರೆ ಅದರಲ್ಲಿ ಗುಣಲಕ್ಷಣಗಳು ಇರ್ತಾವೆ. ನಾನು ನಿಮ್ಗೆ ಹೇಳಿದ್ನೆ, ಈ ತರ ಅವಕಾಶ ಕೊಡ್ರಿ ವಿದ್ಯಾರ್ಥಿಗಳು ಹಿಂಗ್ ಮಾಡ್ರಿ, ಇವೆಲ್ಲ ಏನಿವು ಸ್ವಭಾವಗಳು. ವಿದ್ಯಾರ್ಥಿಗಳ ಆಕ್ಟಿವ್ ಪಾರ್ಟಿಸಿಪೇಷನ್ ಆಗೋಂಗ್ ಮಾಡ್ರಿ, ಇವು ಸ್ವಭಾವಗಳು. ಶಿಕ್ಷಕರ ಅದರಲ್ಲಿ ಪಾಲ್ಗೊಳ್ಳುವಿಕೆ ಇರ್ತೈತಿ, ಅದು ಸ್ವಭಾವಗಳು. ಹಾಗಾದ್ರೆ ವಿದ್ಯಾರ್ಥಿಗಳನ್ನ ಇದರ ತೊಡಗಿಸಿಕೊಳ್ಬೇಕಾಯ್ತಪ್ಪ ಅಂದ್ರೆ ಹಲವೊಂದು ಸಿದ್ಧಾಂತಗಳು, ಈ ಒಂದು ಸಿದ್ಧಾಂತಗಳಲ್ಲಿರ್ತಕ್ಕಂಥ ಅಂಶಗಳು ಏನು ಅನ್ನೋದು ಇದು ಒಳಗೊಂಡಿದೆ. ಫಸ್ಟ್ ಒನ್, ದ ಲರ್ನರ್ ಆಸ್ ಅ ಯುನಿಕ್ ಇಂಡಿವಿಜುವಲ್. Learner as a unique individual. Why we say that the unique individual here? ಯಾಕೆ ನಾವು ಕಲಿಕಾರ್ಥಿಯನ್ನ ಒಬ್ಬ ವಿಶಿಷ್ಟ ವ್ಯಕ್ತಿಯಾಗಿ ನೋಡ್ತೀವಿ ಇಲ್ಲಿ? ಯಾರು ಹೇಳ್ತೀರಿ? ವಾಟ್ ಈಸ್ ದ ಮೀನಿಂಗ್ ಆಫ್ ದಿಸ್ ಲರ್ನರ್ ಆಸ್ ಎ ಯುನಿಕ್ ಇಂಡಿವಿಜುವಲ್? ಯಾರು ಹೇಳ್ತೀರಿ? ಹೂ ವಿಲ್ ಕಮ್ ಫಾರ್ವರ್ಡ್? ಯುನಿಕ್ ಇಂಡಿವಿಜುವಲ್ ಅನ್ನೋದಕ್ಕೆ ಕಾರಣ ಏನು ಹಂಗಾರೆ? ಯುನಿಕ್, ಅವನೊಬ್ಬ ಯುನಿಕ್ ಇದಾನಪ್ಪ ಅದೊಂದು ಅಂತೇಳಿ. Because each one is having his own way of teaching, learning of teaching. His attitudes are changing, his interests are changing. And ಈ ಕೆಲವು ಜನ ವಿದ್ಯಾರ್ಥಿಗಳಿಗೆ ನೀವು ಎಷ್ಟು ಹೇಳಿದ್ರೆ ತಿಳಿದನೇ ಇಲ್ಲ ನೋಡಂತ ಸ್ವಲ್ಪ ಅವನಿಗೆ ಕರೆದು ಆಕ್ಟಿವಿಟೀಸ್ ಕೊಟ್ಟು ನೀವು ಅವನಿಗೆ ಸ್ವಲ್ಪ ಸಮಾಧಾನದಿಂದ ಪ್ರೀತಿಯಿಂದ ಹೇಳಿದ್ರೆ ಅಂದ್ರೆ ಏನ್ ಮಾಡ್ಬಿಡ್ತಾನೆ? he will get into that mode of activeness mode ನಲ್ಲಿ ಅವನು ಬರ್ತಾ ಹೋಗ್ತಾನೆ. So therefore each one is individual, each one is here unique. ಅದಕ್ಕೆ ಅವನಿಗೆ ಏನಂತ ಹೇಳ್ತೀವಿ ನಾವು? ಪ್ರತಿಯೊಬ್ಬರು ಕೂಡ ಅವನು ಇಂಡಿವಿಜುವಲ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಏನಿರ್ತೈತಿ, ಭೂಮಿಯ ರಚನೆ ಒಳಗಡೆ, ಹೌದಾ? ನೀವ್ ಹೇಳ್ತೀರಿ, ಚಾರ್ಟ್ ತಗೋತೀರಿ, ಹೇಳ್ತೀರಿ ದೇರ್ ಆರ್ 3 layers ಇನ್ ದಿ ಸ್ಟ್ರಕ್ಚರ್ ಆಫ್ ದಿ ಅರ್ತ್. ಭೂಮಿಯ ರಚನೆಯಲ್ಲಿ 3 ಏನದವು ಪ್ರಮುಖವಾಗಿರ್ತಕ್ಕಂತಹ ಏನದವಂತ ಹೇಳ್ತೀವಿ, ನೀವು ಲೇಯರ್ಗಳದವ ಅಂತ ಹೇಳ್ತೀವಿ. The innermost layer is okay, 1 minute. ಸೊ ಯಾರು ಸ್ವಲ್ಪ ಮೈಕ್ ಮ್ಯೂಟ್ ಮಾಡ್ತೀರಿ? ಇವ್ರು ಯಾರು ಸ್ವಲ್ಪ? ಓಕೆ, ಪ್ಲೀಸ್ ಕೈಂಡ್ಲಿ ಮ್ಯೂಟ್ ಯುವರ್ ರೆಡ್ಮಿ ಯಾರು ನೋಡ್ರಿ, ಹೆಸರು ಗೊತ್ತಿಲ್ಲ ನನ್ಗೆ ಅವ್ರದ್ದು. ಓಕೆ, ಯು ಪ್ಲೀಸ್. ಓಕೆ, ಥ್ಯಾಂಕ್ ಯು, ಫೈನ್. ಸೊ ಇಲ್ಲಿ ಪ್ರತಿಯೊಬ್ಬನು ಕೂಡ ಏನಿರ್ತಾನೆ? ಯುನಿಕ್ ಇಂಡಿವಿಜುವಲ್, ಹೌದಾ? ಇಂಟೆಲಿಜೆಂಟ್ ಸ್ಟೂಡೆಂಟ್ಸ್ಗೆ ನೀವು ಸಿಂಪಲ್ ಆಗಿ ಹೇಳ್ಬಿಟ್ರಂದ್ರೆ, ಸೇ ಫಾರ್ ಎಕ್ಸಾಂಪಲ್, ಅರ್ತ್ ಈಸ್ ಕಾನ್ಸ್ಟಿಟ್ಯೂಟೆಡ್ ವಿತ್ ದಿ 3 layers. ಭೂಮಿಯ ರಚನೆ ಹೇಗಿದೆ ಅಂತಂದ್ರೆ 3 ಅದು ಲೇಯರ್ಗಳನ್ನು ಒಳಗೊಂಡಿದೆ ಅಂತ ಹೇಳ್ತೀವಿ. ದ ಇನ್ನರ್ ಮೋಸ್ಟ್ ಒನ್ ಈಸ್ ದಿ ಕೋರ್, ಹೌದಾ? ಇನ್ನರ್ ಮೋಸ್ಟ್ ಅಂದ್ರೆ ಅತಿ ಒಳಗಡೆ ಇರ್ತಕ್ಕಂಥದ್ದು, ಅದಕ್ಕೆ ಏನಂತ ಹೇಳ್ತೀವಿ? ಕೋರ್ ಅಂತ ಹೇಳ್ತೀವಿ. ಮತ್ತೆ ಗರ್ಭ, ಕನ್ನಡದಲ್ಲಿ ಅದಕ್ಕೆ ಗರ್ಭ ಅಂತ ಹೇಳ್ತೀವಿ. ಸರೌಂಡೆಡ್ ಬೈ ಇಟ್ ಈಸ್ ದಿ ಮ್ಯಾಂಟಲ್, ಹೌದಾ? ಅದರ ಸುತ್ತ ಇರ್ತಕ್ಕಂಥದಕ್ಕೆ ಮ್ಯಾಂಟಲ್ ಅಂತ ಹೇಳ್ತೀವಿ. ಮೆಂಟಲ್ ಅಲ್ಲ, ಮತ್ತೆ ಮ್ಯಾಂಟಲ್. ಓಕೆ, ಅದರ ಸುತ್ತ ಇರ್ತಕ್ಕಂಥದ್ದು ಕ್ರಸ್ಟ್ ಅಂತ ಹೇಳ್ತೀವಿ. ಕೋರ್, ಮ್ಯಾಂಟಲ್, ಕ್ರಸ್ಟ್. ಇಷ್ಟೇ ನೀವು ಹೇಳಿಬಿಡ್ತೀರಿ, ಬಟ್ ದ ಇಂಟೆಲಿಜೆಂಟ್ ಸ್ಟೂಡೆಂಟ್ ವಿಲ್ ಇಮಿಡಿಯೇಟ್ಲಿ ಗ್ರಾಸ್ಪ್ ಇಟ್, ಹೌದಾ? ದಟ್ ಈಸ್ ದಿ ಯುನಿಕ್ನೆಸ್ ಆಫ್ ದಿ ಇಂಟೆಲೆಕ್ಚುಯಲ್ ಸ್ಟೂಡೆಂಟ್ಸ್.
Whereas dull students, poor student won't understand it. ನೀವು ಇಷ್ಟು ಹೇಳಿದ್ರಂದ್ರೆ ಹಂಗಂದ್ರೆ ಯಾವ್ಯಾವ ಲೇಯರ್ಗಳದಾವಂತ ನೀವು ಕೇಳಿದ್ರಂದ್ರೆ ಆ ಡಲ್ ಸ್ಟೂಡೆಂಟ್ಸ್ ಏನದ ಗೊತ್ತಾಗೋದಿಲ್ಲ ಅವನಿಗೆ, because he is having his own uniqueness. So therefore you have to take the chart, make him to display on the board or hang on the wall, and later on you have to make them to observe. So this is the uniqueness. Like this, each one is having, each individual is having their own uniqueness. Adanne ಹೇಳ್ತಿದ್ದಾರೆ, learner is a unique individual. According to this theory, each learner is unique individual with unique needs and backgrounds. So because his interests are changing, attitudes are changing, his own style of learning is also going to change. ನೀವು ಇದೇ ಅರ್ಥದ ಒಂದು ಸಣ್ಣ ಮಾಡೆಲ್ಗಳನ್ನ ಇಟ್ಟಿರ್ತಾರೆ ಅಲ್ಲಿ, ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಇರುತ್ತೆ, ನೀವು ಹೋಗಿ ನೋಡಿದ್ರಿ ಅಂದ್ರೆ. ಓಕೆ, ಸ್ಕೂಲ್ಗಳಲ್ಲಿ ಇರುತ್ತೆ, ನೀವು 8ನೇ ತರಗತಿಗೆ ಇದೆ. ಅಲ್ಲಿ ಹೋಗಿ ನೀವು ಅದನ್ನ ಒಂದು ಸ್ಪೇರ್ ಪಾರ್ಟ್ ಅನ್ನ ಡಿವೈಡ್ ಮಾಡಿ ಅದನ್ನ ತೆಗೆದು ತೋರಿಸ್ತಾ ಇರ್ತಾರೆ, ಇಲ್ಲಿ ಮಾಡೆಲ್ ವಿಲ್ ಬಿ ದೇರ್. ಅದನ್ನ ನೀವು ಕೊಟ್ರಪ್ಪ ಅಂತಂದ್ರೆ ಅವ್ನು ಇನ್ನೂ ಹೆಚ್ಚಿನ ಏನ್ ಮಾಡ್ತಾನ, ಅವನು ಅರ್ಥ ಮಾಡ್ಕೋತಾನ. ಯುನಿಕ್ ನೀಡ್ಸ್ ಅವ್ನ ಕೈಯಾಗ ಕೊಡ್ರಿ. ಸೆಂಟ್ರಲ್ ಪಾರ್ಟ್ ಏನಿದೆ, ಒಳಗಿಂದ ಸೆಂಟ್ರಲ್ ಪಾರ್ಟ್, ಇದಕ್ಕೇನಂತ ಹೇಳ್ತೀವಿ, ಗರ್ಭ ಅಂತ ಹೇಳ್ತೀವಿ, ತೊಗಟೆ ಅಂತ ಹೇಳ್ತೀವಿ. ಸೊ ಇವೆಲ್ಲ ಸಂಗತಿಗಳಿಗೆ ನೀವು ಗ್ರಾಜುವಲ್ ಆಗಿ ಅವನಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಅವನು ಕಲಿತಾ ಹೋಗ್ತಾನೆ. Okay, the learner is, and then he will take the interest, that too also. There will be active participation by the students. The learner is also seen as a complex and multi-dimensional. Complex means, see here, each one is having its way of learning. Learning is not so easy task. Teaching is very easy task, whereas learning is not so easy task. Both teaching and learning are very difficult task. ಭಾಳ ಜನ ಹೇಳ್ತಿರ್ತಾರೆ ಟೀಚಿಂಗ್ ಅಂದ್ರೆ ಏನೋ ಹಿಂಗ್ ತಗೊಳ್ಳೋದು, ಹಿಂಗ್ ಹೋಗೋದು, ಹಿಂಗ್ ಮಾಡೋದು ಅಂತೇಳಿ. ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಾರ್ದ ನೀವು ಇಲ್ಲಿ ಕನ್ಸ್ಟ್ರಕ್ಟಿವಿಸಮ್ಗೂ ಅಪ್ಲೈ ಮಾಡ್ತೀನಿ ಅಂದ್ರೆ ಟೀಚಿಂಗ್ ಅನ್ನ, ಇಟ್ ಇಸ್ ನಾಟ್ ಸೋ ಈಸಿ ಟಾಸ್ಕ್. ನೀವು ಸಾಮಾನ್ಯವಾಗಿ ಕಲಿಸಿ ಬರೋದು ಸುಮ್ಮನೆ ಚಲೋ ನೋಡಪ್ಪ ಅಂತ ಹೇಳ್ತೀವಿ. ಅದಕ್ಕೆ ಕನ್ನಡದ ನಮ್ಮ ಭಾಷೆಯಲ್ಲಿ ಏನ್ ಹೇಳ್ತೀವಿ, ಒದರ್ ಬಂದ್ಬಿಡೋದು ಬಹಳ ಸುಖ, ಇವ್ರಿಗೇನ ಕಲ್ತರ ಕಲೀಲಿ ಬಿಟ್ರ ಬಿಡ್ಲಿ ಹಾಳಾಗಿ ಅಂತ ತಲೆ ಕಟ್ಟು ಮಾತಾಡ್ತಿರ್ತೀವಿ. Sometimes we are talking in such a way that, so let it be whether the learn or not learn, we should not respect it, we should not worry about their learning the things, and let us do and complete our task immediately by teaching in this period. ಅದಕ್ಕೆ ಬಡ ಬಂದು ಒದರ್ ಹೋಗ್ಬಿಡ್ತಿರ್ತಾರೆ ಕೆಲವು ಜನ. That is one-sidedness, no problem. ಅದು ಒಮ್ಮೆ ಆಗ್ತಿರ್ತೈತೆ ಹಂಗೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳನ್ನ ಮೊದಲು ನೀವು ಅರ್ಥ ಮಾಡ್ಕೊರಿ ಅಂತಾನೆ ಹೇಳ್ತೀವಿ ನಾವು. ಕಾಂಪ್ಲೆಕ್ಸ್ ಏನದು ಕಾಂಪ್ಲೆಕ್ಸ್? ವಿ ಹ್ಯಾವ್ ಟು ಸ್ಟಡಿ ಹಿಸ್ ಇಂಡಿವಿಜುವಲ್ ಪ್ರೊಫೈಲ್, ವಿ ಹ್ಯಾವ್ ಟು ಸ್ಟಡಿ ಹಿಸ್ ಲರ್ನಿಂಗ್ ಅಬಿಲಿಟೀಸ್, ವಿ ಹ್ಯಾವ್ ಟು ಸ್ಟಡಿ ವೆದರ್ ದ ಆಕ್ಟಿವ್ನೆಸ್ ಈಸ್ ದೇರ್, ಈಸ್ ಈ ಟೇಕಿಂಗ್ ದ ಥಿಂಗ್. ಸುಮ್ಮನೆ ಕುಂತ್ಕೊಂಡು ಹೋಗ್ಬಿಡ್ತಾರೆ ಕೆಲವು ಜನ, ಹೌದಾ, ಹಿಂದ್ ಕುಂತ್ಕೊಂಡು ಗದ್ದಲ ಮಾಡ್ತಿರ್ತಾರೆ. ಅವೆಲ್ಲ ಸಂಗತಿಗಳನ್ನ ಸ್ಟಡಿ ಮಾಡ್ಬೇಕಾಗ್ತೈತಿ. ದಟ್ ಇಸ್ ಇಟ್ ಇಸ್ ಕಾಲ್ಡ್ ಎಸ್ ಕಾಂಪ್ಲೆಕ್ಸ್ ಅಂಡ್ ಮಲ್ಟಿ ಡೈಮೆನ್ಷನಲ್. ಬೇರೆ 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 ದಿಕ್ಕಿನಿಂದ ಯೋಚನೆ ಮಾಡ್ಬೇಕಾಗ್ತೈತಿ ನಾವು. Social constructivism not only acknowledges the uniqueness and complexity of the learner, but actually encourages, utilizes, rewards it as an integral part of the learning processes. You have to encourage him, make utilization of his all the capabilities, and once he utilizes his energy, involvement, activity in that particular processes, definitely he will come out with his own perspectives or construction of the knowledge called as reflections. Reflections ಗಳು ಬಹಳ ವರ್ಡ್ ಇದೆ, ಇದು ಮೇಲಿಂದ ಮೇಲೆ ಯೂಸ್ ಮಾಡ್ತಾ ಇರ್ತೀವಿ ಇಲ್ಲಿ ನಾವು. ಈ ರಿಫ್ಲೆಕ್ಷನ್ಸ್ ಗಳು ಅಂದ್ರೆ ಪ್ರತಿಕ್ರಿಯೆಗಳು. ಇವು ಸಾಮಾನ್ಯ ಪ್ರತಿಕ್ರಿಯೆಗಳಲ್ಲ. ನೀವು ವಿದ್ಯಾರ್ಥಿಗೆ ಯಾವಾಗ ನೀವು ಚಟುವಟಿಕೆಯನ್ನು ಕೊಡ್ತೀರಿ, ಅವನು ಏನ್ ಕಂಡು ಹಿಡಿದಿರ್ತಾನೆ, ಅವಾಗ ಅವನು ತನ್ನ ಒಂದು ಅನುಭವಗಳನ್ನು ಏನು ಹೇಳ್ತಾನೆ, ಅವು ರಿಫ್ಲೆಕ್ಷನ್ಸ್. ದೀಸ್ ಆರ್ ಕಾಲ್ಡ್ ಆಸ್ ಯೋಚನಾ ಬಿಂಬಗಳು. ಈ ಬಿಂಬಗಳು ಯಾವಾಗ ಬರ್ತಾ ಹೋಗ್ತೈತಪ್ಪ ಅಂದ್ರೆ ಆಸ್ ಅ ರಿಸಲ್ಟ್ ಆಫ್ ಎಕ್ಸ್ಪೀರಿಯನ್ಸಸ್ obtained ಥ್ರೂ ಇನ್ ದಟ್ ಪರ್ಟಿಕ್ಯುಲರ್ ಎಕ್ಸ್ಪರಿಮೆಂಟೇಶನ್ ವರ್ಕ್ ಆರ್ ಆಕ್ಟಿವಿಟಿ ಆರ್ ಎನಿ ಕೈಂಡ್ ಆಫ್ ದ ಎಕ್ಸ್ಪೀರಿಯನ್ಸಸ್. ಈ ಅನುಭವಗಳು ಎಲ್ಲಿ ಬರ್ತಾವಪ್ಪ ಅಂತಂದ್ರೆ ಅವ್ರಿಗೆ ನೀವು ಆ ಒಂದು ಪ್ಲಾಟ್ಫಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಬೇಕಾಗ್ತೈತಿ. ಈಗ ನೀವು ಮ್ಯೂಸಿಯಂಗೆ ಹೋಗ್ತೀರಿ, ಎಲ್ಲೋ ಒಂದ್ ಕಡೆ ಮ್ಯೂಸಿಯಂಗೆ ಹೋಗಿ ಒಂದ್ ಕಡೆ ಅವನಿಗೆ ಅಬ್ಸರ್ವ್ ಮಾಡ ಅಂತ ಹೇಳ್ತೀರಿ, ಹೌದಾ. ಪೂರ್ವಾಭಿಮುಖವಾಗಿ ಹರಿತಕ್ಕಂತ ನದಿಗಳು ಯಾವುವು? ಭಾರತ ನಕಾಶೆ ತೋರಿಸ್ತಾರೆ, ಅಲ್ಲೆಲ್ಲ ಇರುತ್ತೆ. ಹಾಗಾದ್ರೆ ವಿದ್ಯಾರ್ಥಿ ಏನ್ ಮಾಡ್ಬೇಕಾಗ್ತೈತಿ?
ಅಲ್ಲೆಲ್ಲ ಕೊಟ್ಟಿರ್ತಾರ ಅವರೆಲ್ಲ, ಅದನ್ನ ಓದ್ಬೇಕಾಗ್ತೈತಿ. ಅವಕಾಶಗಳನ್ನ ಕೊಡ್ರಿ ಅವ್ನಿಗೆ, ನೋಡ್ಲಿ ಅವನು. ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ಮ್ಯೂಸಿಯಂ ನಲ್ಲಿ ಎಲ್ಲಾ ರೀತಿ ಚೆನ್ನಾಗಿ ಅದನ್ನ ಮಾಡಿರ್ತಾರ ಅವ್ನು. ಹೌದಾ, ಲೈಟಿಂಗ್ಸ್ ಹಾಕಿರ್ತಾರೆ. ಹೌದಾ, ಒಂದ್ ಕಡೆ ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ನದಿಗಳು, ಈಸ್ಟ್ ವರ್ಡ್ ಫ್ಲೋಯಿಂಗ್ ರಿವರ್ಸ್. ಸೊ ದೇ ವಿಲ್ ಗಿವ್ ಈಚ್ ಅಂಡ್ ಎವ್ರಿಥಿಂಗ್ ಇನ್ ದ ಮ್ಯೂಸಿಯಂ. ನಿಮ್ ಕ್ಲಾಸ್ ರೂಮ್ ನಲ್ಲೇ ಮಾಡಬಹುದು. ನೀವೇ ಅದನ್ನ ಇವು ಪೂರ್ವಾಭಿಮುಖವಾಗಿ ಹರಿತಕ್ಕಂಥ ನದಿಗಳು ಇಂಥವನ್ನ ನೋಡಂತ ತೋರ್ಸೋದು ಒಂದು, ಅವನಿಗೆ ಕೈ ಬಿಟ್ಟು ಅದನ್ನ ಓದಿ ಅದನ್ನ ಅರ್ಥ ಮಾಡ್ಕೊಳ್ಳೋದು ಇನ್ನೊಂದು. ಹೌದಾ, ಇಲ್ಲಿ ಕನ್ಸ್ಟ್ರಕ್ಟಿವಿಸಮ್ ಅನ್ನೋದು ಏನಾಗ್ತಾ ಹೋಗ್ತೈತಿ ಅಂದ್ರೆ, ಅವಾಗ ಅವಕಾಶಗಳನ್ನ ಮೊದಲು ಕೊಡ್ಬೇಕು, ಅವ್ನು ಯೋಚನೆ ಮಾಡ್ಬೇಕು. ಅದು ತಪ್ಪು ಹೇಳಿ ಸರಿ ಹೇಳಿ, ದೇ ಆರ್ ನಥಿಂಗ್ ಬಟ್ ದಿ ರಿಫ್ಲೆಕ್ಷನ್ಸ್. ಅವುಗಳಿಗೆ ಏನಂತ ಹೇಳ್ತೀವಿ ನಾವು? ಪ್ರತಿಕ್ರಿಯೆಗಳು. ಹೌದಾ, ಯೋಚನಾ ಬಿಂಬಗಳು, ಯೋಚನೆಯಿಂದ ಹೊರಹೊಮ್ಮಿದಂತ ಅಂಶಗಳು. ಸರಿ ತಪ್ಪು ಎರಡನೇದು. ವೆದರ್ ಇಟ್ ಈಸ್ ರೈಟ್ ಆರ್ ರಾಂಗ್, ದಟ್ ಇಸ್ ಸೆಕೆಂಡರಿ. ಲೆಟ್ ದೆಮ್ ಥಿಂಕ್, discuss and come out with a unified answer. Unified answer, it will be resulted as a result of the social constructivism. They have to discuss with each other. ಮತ್ತೆ ಇಲ್ಲಿ ನೆಕ್ಸ್ಟ್ ಏನ್ ಕೊಡ್ಬೇಕಂತ ಹೇಳ್ತಾರೆ ಇವರು ಅಂದ್ರೆ, ಅಲ್ಲಿ ಡಿಸ್ಕಷನ್ಗೆ ಅವಕಾಶ ಕೊಡಿ. ಲೆಟ್ ದ peer group member in that particular group, let them discuss themselves and come out with their own result. ಅವ್ರು ತಮ್ಮಲ್ಲೇ ಡಿಸ್ಕಷನ್ ಮಾಡ್ಲಿ, ಅವ್ರು ಯಾವ್ದೋ ಒಂದು ಉತ್ತರಕ್ಕೆ ಬರ್ಲಿ. ಸರಿ ಯಾವ್ದು, ತಪ್ಪು ಯಾವ್ದು, ಸರಿ ಇದ್ರೆ ಸರಿ ಹೀಗೆ ಅಂತ ಇರ್ಬೇಕು, ತಪ್ಪಿದ್ರೆ ತಪ್ಪು ಇದಕ್ಕೆ ಅಂತ ಹೇಳ್ತಿರ್ಬೇಕು. ಲೆಟ್ ದೆಮ್ ಕಮ್ ಔಟ್ ವಿತ್ ದೇರ್ ಓನ್ ರಿಸಲ್ಟ್ಸ್. ದೇರ್ಫೋರ್ social constructivism is not only acknowledges the uniqueness and complexity of the knowledge, but actually encourages, utilizes, rewards it. ಕೊಡ್ರ ಕಂಡು ಹಿಡಿದಕ್ಕೆ ಪ್ರಚೋದನೆ ಮಾಡ್ರಿ. ವೆರಿ ಗುಡ್, ಯು ಹ್ಯಾವ್ ಡನ್ ಅ ಗುಡ್ ಜಾಬ್. ಓಕೆ, ಸೊ ದೆನ್ ತಪ್ಪು ಹೇಳಿದ್ರಂದ್ರೆ ಏನ್ ಮಾಡ್ಬೇಕು? ಅವಾಗ ಏನ್ ಹೇಳ್ಬೇಕು? ನೋ, ಯು ಹ್ಯಾವ್ ಟು ಥಿಂಕ್ ಇನ್ ದಿಸ್ ಡೈರೆಕ್ಷನ್ಸ್. ಅಗೇನ್ ಗಿವ್ ಅ ಸ್ಕ್ಯಾಫೋಲ್ಡಿಂಗ್ ಅಂತ ಏನ್ ಹೇಳ್ತೀವಲ್ಲ, ಬೆಂಬಲವಾಗಿ ನಿಲ್ತಕ್ಕಂಥದ್ದು. ಒಂದು ವೇದಿಕೆಯನ್ನು ಚೇಂಜ್ ಮಾಡ್ಬೇಕು, ನಿಮ್ದು ಅಲ್ಲಿ ಐಡಿಯಾಲಜಿ ಚೇಂಜ್ ಮಾಡ್ಬೇಕಲ್ಲಿ. ರಿವಾರ್ಡ್ಸ್ ಇಟ್ ಅವನಿಗೆ. ಎಸ್, ಗುಡ್, ವೆರಿ ಗುಡ್, ಯು ಹ್ಯಾವ್ ಟ್ರೈಡ್ ಔಟ್ ಇಟ್, ಬಟ್ ಯು ಹ್ಯಾವ್ ಟು ಮೇಕ್ ಅಂಡ್ ಥಿಂಕ್ ಇನ್ ದಿಸ್ ಡೈರೆಕ್ಷನ್. ಅವಾಗ ಕೊಡ್ರಿ ಅವ್ರಿಗೆ. ಮತ್ತಿಲ್ಲ ಇನ್ನೇನಾದ್ರು ಸಪೋರ್ಟಿವ್ ಕೊಡ್ತಿರೋ ಕೊಡ್ರಿ. ದೇರ್ಫೋರ್ it is an integral part of the learning processes. Second one, move on to second one now. Background and culture of the learner. Historical development and symbol systems such as language, logic and mathematical system are inherited by the learner as a member. See, so in our domestic classroom, especially Indian version of the classroom is concerned, there are number of peoples, varied type of the peoples that we can see it. Caste is dominant here, religion is dominant here, their backgrounds are dominant here. Again, in Hindu also number of caste and creeds and community will come, and Muslims are also will be here, Christians will be there, and everybody, Hindu, Jainism, these are all the backgrounds that the student are existed in that particular classrooms. So therefore let them and join them, discuss them together there itself. ಹೌದಾ, ಈಗ ಒಂದು ಓವಲ್ ಶೇಪ್ ಅಂದ್ರೆ ಏನ್ ಯಾರು ಹೇಳ್ತೀರಿ? ಭೂಮಿ ಯಾವ ಆಕಾರ ಆಗಿದೆ? ಗೋಳಾಕಾರ ಸರ್. ಗೋಳಾಕಾರ ಒಂದು. ನೆಕ್ಸ್ಟ್, ಗೋಳಾಕಾರ ಅಂದ್ರೆ ದುಂಡಗಿದೆಯಾ? ಎಗ್ ಶೇಪ್. ಎಗ್ ಶೇಪ್, ವೆರಿ ಗುಡ್. ನೋಡಿ, ಎಗ್ ಅನ್ನೋದು ಎಲ್ಲಿದ್ದು? ಕಲ್ಚರ್ ನಿಂದ ಬಂದಿರ್ತೈತಿ. ಹೌದಾ? ಹೌದಲ್ಲೋ? ಅವ್ರಿಗೆ ಗೊತ್ತಿರ್ತದ್ರಿ. ಅದೇ ಎಲ್ಲಿಂದ ಬಂದಿರ್ತದೆ? ಎಗ್ ತಿನ್ನೋರ್ಗ್ ಗೊತ್ತಿದೆ, ಎಗ್ ತಿನ್ನೋರ್ಗ್ ಗೊತ್ತಿಲ್ಲಪ್ಪ. ಅವಾಗ ಏನ್ ಮಾಡ್ಬೇಕು? ಅವಾಗ ಕೆಲವೊಂದು ಕಲ್ಚರ್ ನಲ್ಲಿ ಎಗ್ ತಿಂತಾರೆ, ಕೆಲವೊಂದು ಕಲ್ಚರ್ ನಲ್ಲಿ ಎಗ್ ತಿನ್ನೋದಿಲ್ಲ. ತತ್ತಿಯನ್ನು ತಿಂತಾರೆ, ಮೊಟ್ಟೆಯನ್ನು ತಿಂತಾರೆ, ಕೆಲವೊಂದ್ ಕಡೆ ತಿನ್ನೋದಿಲ್ಲ. ಅವ್ರು ಅಟ್ ಲೀಸ್ಟ್ ನೋಡಿರ್ತಾರ ಅವ್ರು ಮಾರ್ಕೆಟ್ ನಲ್ಲಿ. ಅರ್ಥಾತ್ಲ ನಾನು ಹೇಳಕತ್ತದ್ದು. ಹೌದಪ್ಪ, ಅವ್ರು ನೋಡೇ ಇಲ್ಲ. ಎಗ್ ತಿಂದವ್ರದಾತು, ನೋಡ್ದಾತು. ನೋಡದೇ ಇರ್ದವ್ರಿಗೆ ಏನ್ ಮಾಡ್ತೀರಿ? ಅದೇ ಶೇಪ್ ಅಲ್ಲಿ ಇರೋದು ಯಾವ್ದಾದ್ರು ಬೇರೆ ಎಕ್ಸಾಂಪಲ್? Yes, you can show the photos, you can show these things. ಹೌದಾ? ಅವಾಗ ಏನ್ ಮಾಡ್ಬೇಕಾಕತಿ? ಸುಮ್ಮನೆ ಒಂದು ಫೋಟೋ ಕೊಟ್ಟು ಡಿಸ್ಕಷನ್ ಮಾಡ್ರಿ ಅಂತ ಹೇಳ್ಬೇಕು. ಅವಾಗ ಅಲ್ಲಿ 3 ಜನನು ಇರ್ತಾರೆ. ಅಲ್ಲಿ ಎಗ್ ತಿಂದವರು ಇರ್ತಾರೆ, ಕೆಲವು ಜನ ವಿದ್ಯಾರ್ಥಿಗಳಲ್ಲಿ. ಇವತ್ತಂತೂ ಎಲ್ಲ ತಿಂತಾರೆ. ನೋಡ್ದವ್ರು ಇರ್ತಾರೆ. ಅವರೇ ಹೇಳ್ಬಿಡ್ತಾರ ಅವ್ರಿಗೆ, ಸ್ಟೂಡೆಂಟ್ಸ್ಗೆ, ಇದು ಎಗ್ ನೋಡ್ ಅಂತೇಳಿ, ಇದನ್ನ ತಿಂತೀವಿ ನೋಡ ಅಂತ ಹೇಳಿ.
Understand my point? So therefore, here the background and culture of the learner is a very important aspect. Okay, so ಹೀಗಾಗಿ ಇದನ್ನು ಕೂಡ ಏನ್ ಮಾಡ್ಬೇಕಾಗ್ತೈತಿ, ನಾವು ಅರ್ಥವನ್ನ ಮಾಡ್ಕೋಬೇಕಾಗ್ತೈತಿ. Okay, so next one, the thing is, this also stresses the importance of nature of the learner social interaction with members of the society. ಅದೇ ಹೇಳಿದ್ನಲ್ಲ, I have given a number of example here. There must be always the social interactions with the member of the society at the same point of time, so that they will come to know it. ಆ ಮಗು ಏನ್ ಗೊತ್ತಿರೋದಿಲ್ಲ, ಅದು ಎಗ್ ಶೇಪ್ ಅಂತ ಗೊತ್ತಿರೋದಿಲ್ಲ, ಮನಿಗೆ ಹೋಗಿ ಮತ್ತೇನ್ ಮಾಡ್ತಾನ ಅವನು, ಇಂಟ್ರಾಕ್ಷನ್ಸ್ ಗಳನ್ನ ಮಾಡ್ತೇನೆ, ನಾ ಹಿಂಗ್ ಕಲ್ತು ಬಂದಿದ್ದೀನಿ ನೋಡು ಅಂತೇಳಿ ಸೊಸೈಟಿ ಕೂಡ. ಓಕೆ, ದೇ ವಿಲ್ later on light upon whatever he learned in its society. ಅಥವಾ ಅವ್ರು ಕರ್ಕೊಂಡು ಹೋಗ್ಬೋದು, ಅಲ್ಲಿ ನೋಡೋದು ಎಗ್ ಐತ್ ನೋಡಿ, ನಿನ್ ಗೊತ್ತಿಲ್ಲಲ್ಲ ಅಂತೇಳಿ ರೋಡ್ನ್ಯಾಗ, ಹೌದಾ? ಸೊ ಯಂಗ್ ಚಿಲ್ಡ್ರನ್ ಡೆವಲಪ್ ದೇರ್ ಥಿಂಕಿಂಗ್ ಎಬಿಲಿಟಿ ಬೈ ಇಂಟ್ರಾಕ್ಟಿಂಗ್ ವಿತ್ ಈಚ್ ಅದರ್. ದಿಸ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್. ಇದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ, ನಾವು ಇದನ್ನ ಎನ್ಕರೇಜ್ ಮಾಡೋದಿಲ್ಲ. ಅಡಲ್ಟ್ಸ್ ಕೂಡ ಅವ್ರು ಏನ್ ಮಾಡ್ತಾರೆ, ಇಂಟ್ರಾಕ್ಟ್ ಮಾಡ್ತಾರೆ. ಇಂಟ್ರಾಕ್ಟಿಂಗ್ ವಿತ್ ದಿ ಚಿಲ್ಡ್ರನ್, ಅಡಲ್ಟ್ ಅಂಡ್ ಫಿಸಿಕಲ್ ವರ್ಲ್ಡ್, whatever it is existing surrounded by our center, okay, our location, there also they will going to be interacting and thinking abilities, they all go hand in hand here. ಎರಡು ಕೂಡ ಹೋಗ್ತಾನೆ ಇರುತ್ತೆ ಅವೆಲ್ಲ. Hence it is important to take into account the background and culture of the learner. That is why you have to take into account the background of the whatever the learner it is there, and you can make best usage of it, and you can narrate by taking such examples in their teaching and learning. ನೀವು ಅಂತ ಉದಾಹರಣೆಗಳನ್ನು ತೆಗೆದುಕೊಂಡು ಏನ್ ಮಾಡಬಹುದು, ನೀವು ಬೋಧನೆಯನ್ನ ಮಾಡಬಹುದು. ಓಕೆ, yes, this background also helps to shape the knowledge and truth that the learner creates. See here, learner creates ಇಂತ ಒಂದು ಬ್ಯಾಕ್ಗ್ರೌಂಡ್ ಕಲಿಕಾ ವಾತಾವರಣದಲ್ಲಿ ಕೊಡುವುದರಿಂದ ಆ ವಿದ್ಯಾರ್ಥಿಗೆ ಏನಾಗ್ತಾ ಹೋಗ್ತೈತಿ, ಜ್ಞಾನ ಶೇಪ್ ಆಗ್ತಾ ಹೋಗ್ತೈತಿ, ಒಂದು ಮೂರ್ತ ರೂಪವನ್ನು ಬರುತ್ತೆ. ಹೆಲ್ಪ್ಸ್ ಟು ಶೇಪ್ ದಿ ನಾಲೆಜ್ ಅಂಡ್ ಟ್ರಸ್ಟ್ that the learner creates, discovers and attains in the learning process. ಹೌದು, ನೀವು ಎಗ್ ನೀವು ತೋರಿಸ್ತಿರಲ್ಲ, ಇದು ಹಂಗಾರೆ ಇದು ಎಗ್ ಅಲ್ಲ ಅಂತ ಅವನಂತಾನ, ಅವನಿಗೆ ಹೌದಾ, ಇದು ಮೊಟ್ಟೆ ಅಲ್ಲ ಅಂತಾನ. ಹಂಗಾರೆ ಟ್ರಸ್ಟ್ ಬರ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ತೈತಿ, ಯು ಹ್ಯಾವ್ ಟು ಮೇಕ್ ಅಂಡ್ ಕ್ಯಾರಿ ಟು ದರ್ ಪರ್ಟಿಕ್ಯುಲರ್ ಪ್ಲೇಸ್, ಆರ್ ಎಲ್ಸ್ ಯು ಹ್ಯಾವ್ ಟು ಬ್ರಿಂಗ್ ದಿ ಎಗ್ and show to the student that this is the truth. Understand my point? For what purposes we are using, why this is using, what are these implications of truth eating, this implication of egg eating. ಅಂದ್ರೆ egg eating ಅನ್ನ ಯಾಕೆ ಮಾಡ್ತೀವಿ, ಇಲ್ಲಿ ಏನ್ ಅದರಿಂದ ಇಂಪಾರ್ಟೆನ್ಸಸ್ ಇದೆ, the truth will be come out with this one. So therefore, as a result of create and discover ಅನ್ನೋ ಒಂದು ಇಲ್ಲಿ ಡಿಸ್ಕವರ್ ಇನ್ವೆಸ್ಟಿಗೇಟ್ ಅಂತ ಮೈಂಡ್ ಬರುತ್ತಲ್ಲ, ಇದು ಏನು ಒಮ್ಮಿಂದೊಮ್ಮೆಲೆ ಸೈಂಟಿಸ್ಟ್ ಗೆ ಯೋಚನೆ ಮಾಡತಕ್ಕಂಥದ್ದಲ್ಲ. ವಾಟ್ ದ ಸ್ಟೂಡೆಂಟ್ ಈಸ್ ಅನ್ನೋನ್ ಹಿಯರ್ through certain activities with the help of active participation, followed by that of the deep thinking process, whatever he attains and come out with the result, this is nothing but the discovery or investigations. Third one, move on to third one, involvement of the learner, ಭಾಗವಹಿಸುವಿಕೆ. ಇಲ್ಲಿ ಕಲಿಕಾರ್ಥಿಯ ಭಾಗವಹಿಸುವಿಕೆ. This theory emphasizes the importance of learner being actively involved in the learning processes. ಸುಮ್ ಕೊಡುವಂಗ್ ಬಿಡಂಗಿಲ್ಲ, ನಾವು ಒಟ್ಟೆ ಹೊಸರು ಕೂಡಿ ಅವರೆಲ್ಲ ಏನ್ ಮಾಡ್ತಿರ್ಬೇಕು, ಯಾವಾಗ್ಲೂ ಕೂಡ ಪಾರ್ಟಿಸಿಪೇಷನ್ ಮಾಡ್ತಾನೆ ಇರಬೇಕು. Therefore, teacher task here is to make them to involve and think. This is most important. They must be focused on what you are telling, what they are teaching. This is active participation. ಸುಮ್ನ ಕುಂತರ ಕ್ಲಾಸ್ ರೂಮ್ ನಲ್ಲಿ ಅಂದ್ರೆ active participation ಅಲ್ಲ. Whether they are attentive towards your teaching or not, that has to be tested by the teacher by citing the question to the students in the amidst of the processes of the teaching. ಇಲ್ಲಿ ವಿದ್ಯಾರ್ಥಿಗೆ ನೀವು ಬೋಧನೆ ಮಾಡತಕ್ಕಂತ ಸಂದರ್ಭದಲ್ಲಿ ವಿದ್ಯಾರ್ಥಿ ಕ್ಲಾಸ್ ರೂಮ್ ನಲ್ಲಿ ಆಕ್ಟಿವ್ ಅದಾನೋ ಇಲ್ಲ ಅನ್ನೋದು ಹೆಂಗ್ ನೀವು ಟೆಸ್ಟ್ ಮಾಡ್ತೀರಿ? At least you have to pose the question to the students. You have to direct the question to the students. ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆಯನ್ನು ಕೇಳ್ರಿ. ಏನ್ ಕೇಳ್ತೀರಿ, ಏನ್ ನೀವು ಮಾಡ್ತಾ ಇದ್ದೀರಿ, ಏನ್ ನಾನು ಕಲ್ಸಿದೀನಿ ಅಂತೇಳಿ ಬೈಲಿಕ್ಕೆ ಹೋಗ್ಬೇಡಿ. ಡೋಂಟ್ ಬ್ಲೇಮ್ ಅಂಡ್ ಸ್ಕೋಲ್ಡ್ ದೆಮ್. ಹೌದಾ? ಹಾಗಾದ್ರೆ ಅವ್ನು ಹೇಳೋದಲ್ಲ, ಅವಾಗ ಏನ್ ಮಾಡ್ರಿ, ಇನ್ನೊಬ್ಬ ವಿದ್ಯಾರ್ಥಿ ಅಂತ ಕೇಳ್ರಿ, ಅವನ ಕಡೆಯಿಂದ ಹೇಳಿಸ್ರಿ. ಸೊ ದಟ್ ಹಿಸ್ ಫೋಕಸ್ ಅಂಡ್ activeness will be observed in that particular instant.
It emphasizes the learner to construct their own understanding and that they do not simply reflect what they read, but look upon meaning and will try to find out the full and complete information. If you give any sort of reading material, ಇಲ್ಲಿ ರೀಡಿಂಗ್ ಮಟೀರಿಯಲ್ ಅವ್ರು ಕೊಟ್ಟು ಓದ್ಲಿಕ್ಕೆ ಹೇಳೋದು ಬಹಳ ಉತ್ತಮ. ಅದರಿಂದ ಅವ್ರು ಯೋಚನೆ ಮಾಡ್ತಾರೆ, ದೇ ವಿಲ್ ಕಮ್ ಔಟ್ ವಿತ್ ದೇರ್ ಓನ್ ದೀಸ್ ಪರ್ಸ್ಪೆಕ್ಟಿವ್ಸ್. ಇಲ್ಲಿ ನಾವೇನ್ ಮಾಡ್ತೀವಿ, ಟೀಚರ್ ಆಗಿ ನಾವೇ ಮೊದಲು ಪಾಠ ಮಾಡ್ಲಿಕ್ಕೆ ಹೋಗ್ಬಿಡ್ತೀವಿ. ಎಸ್ಪೆಷಲಿ ಇನ್ ದ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ದಿಸ್ ಇಸ್ ಆಲ್ಸೋ ಗೋಯಿಂಗ್ ಟು ಬಿ ಹ್ಯಾಪನಿಂಗ್. ದ ಲ್ಯಾಂಗ್ವೇಜ್ ದೋಸ್ ಹೂ ಆರ್ ಯಾರು ಲ್ಯಾಂಗ್ವೇಜ್ ಸ್ಟೂಡೆಂಟ್ ಟೀಚರ್ಸ್ ಇದ್ರಂತ ಇಲ್ಲಿ ಬಹಳಷ್ಟು ಗಮನವನ್ನು ಕೊಡಿ. ಮೊದಲು ನೀವು ಪಾಠ ಮಾಡೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳಿಗೆ ಆ ಪ್ಯಾರಾಗ್ರಾಫ್ ಅಥವಾ ಆ ಪಾಠವನ್ನ ಓದಲಿಕ್ಕೆ ಕೊಡಿ. ಅವ್ರು ಏನ್ ತಿಳ್ಕೊಂತಾರೆ, ಲೆಟ್ ದೆಮ್ read, understand, think, discuss, share the ideas. Let them come out with their own perspectives. Later on, you have to go on explaining based on their point and accept it. Accept ಮಾಡಿ, ಅದೇ ಹೇಳ್ತಿದ್ದಾರೆ ಅವನಿಗೆ. Rewards. Earlier, in the earlier item, we have used one word, rewards. ರಿವಾರ್ಡ್ಸ್ ಅಂದ್ರೆ ಬಹುಮಾನ. ಬಹುಮಾನ ಅಂದ್ರೆ ಕೇವಲ ನೀವು ಪ್ರೈಸ್ ಕೊಡೋದು ಅಥವಾ ಪೆನ್ ಕೊಡೋದು ಅಥವಾ ಇನ್ನಿತರ ಯಾವುದೇ ರೀತಿ ಮಟೀರಿಯಲ್ಸ್ ಕೊಡೋದು ಅಲ್ಲ. ರಿವಾರ್ಡ್ಸ್ ಅಂದ್ರೆ ಅಟ್ ಲೀಸ್ಟ್ ಯು ಹ್ಯಾವ್ ಟು ಸ್ಪೀಕ್ that encouraging words, motivational aspects. Yes, very good, you have done it. ನೋಡ್ರಿ ಅವ್ರು ಹೆಂಗ್ ಹೇಳ್ತಿದ್ದಾರೆ, ನೀವು ಕೂಡ ಆ ದಿಶೆಯಲ್ಲಿ ಕಾರ್ಯ ಮಾಡ್ರಿ ಅನ್ನತಕ್ಕಂಥದ್ದು ಕೂಡ ಏನಿದೆ, ರಿವಾರ್ಡ್ ಅನ್ನೋದಿರ್ತೈತಿ. ಹೀಗಾಗಿ ನೀವು ಓದಲಿಕ್ಕೆ ಬಿಟ್ರೆ ಅವ್ನು ಏನ್ ಮಾಡ್ತಾ ಹೋಗ್ತಾನೆ, he will understand it and interpret within himself, or if he don't understand it, he will ask somebody else and let them, they will go on discussing it and find their own meaning. ಅವರು ತಮ್ಮದೇ ಆಗಿರ್ತಕ್ಕಂಥ ಮೀನಿಂಗ್ ಅನ್ನ ಕಂಪ್ಲೀಟ್ ಆಗಿ ಏನ್ ಮಾಡ್ತಾ ಹೋಗ್ತಾರೆ, ಆ ವಿಷಯದ ಬಗ್ಗೆ ಕಂಪ್ಲೀಟ್ ಆಗಿ ಆ ವಿಷಯವನ್ನ ತಿಳಿದುಕೊಳ್ತಾರೆ. And the last one, motivation for learning. Another important assumption regarding the nature of the learner concerns the level and source of motivation for learning. Sustaining motivation to the learner is strongly dependent on the learner's abilities. ಓಕೆ, ಕೆಲವೊಂದು ಸಂದರ್ಭದಲ್ಲಿ ಮಾಡಿ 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 ಆಕ್ಟಿವಿಟಿ ಮಾಡಿ ವಿದ್ಯಾರ್ಥಿಗಳಿಗೆ ಬೇಜಾರಾಗ್ಬಿಡ್ತೈತೆ ಅವಾಗೆಲ್ಲ, ಹೌದಾ? ಅವಾಗ ಏನ್ ಮಾಡ್ಬೇಕು, ಯು ಹ್ಯಾವ್ ಟು ಟೇಕ್ ದಿ ಅನದರ್ ರೂಟ್ ಟು ಥಿಂಕ್ ದೆಮ್. ಹೌದಾ? ಅವ್ರಿಗೆ ಮೋಟಿವೇಶನ್ ಕೊಡೋದು ಅಂದ್ರೆ ಏನದರ ಅರ್ಥ? ಕೆಲವು ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳಿಗೆ ಕಾನ್ಸ್ಟಂಟ್ ಆಗಿ ಅದರಲ್ಲಿ ಭಾಗವಹಿಸುವಿಕೆ ಅಂತ ಮಾಡ್ಬೇಕಾಗ್ತೈತಿ. ದ ಸೋರ್ಸ್ ಆಫ್ ಮೋಟಿವೇಶನ್ ಫಾರ್ ದಿ ಲರ್ನಿಂಗ್ ಇನ್ ಸಚ್ ಎ ವೇ ದಟ್ ಯು ಹ್ಯಾವ್ ಟು ಟೇಕ್ ದೆಮ್. ಅವಾಗ ಅವ್ರು ಸ್ವಲ್ಪ ಏನಾದ್ರು ಬೇಜಾರ್ ಮಾಡ್ಕೊಂಡಿದ್ರೆ ನೀವೇ ಸ್ವಲ್ಪ ಲೀಡ್ ಮಾಡ್ಬೇಕು, ಮುಂದೆ ಹೋಗ್ಬೇಕು, ಹಿಂಗ್ ಮಾಡ್ರಿ ಅಂತ ಹೇಳ್ಬೇಕು, ಅವ್ರ ಜೊತೆಗೆ ಕೂಡ್ಬೇಕು. ಯು ಹ್ಯಾವ್ ಟು ಡೈರೆಕ್ಟ್ ದೆಮ್. ಬರೀ ಪ್ರತಿಯೊಂದನ್ನು ನೀವ ಮಾಡ್ರಿ ಅಂತ ಹೇಳಿ ಎಲ್ಲ ನೀವ ಬರ್ಬೇಕು, ಇದು ಕನ್ಸ್ಟ್ರಕ್ಟಿವಿಸಮ್. ಇದು ಇಲ್ಲಿ ನಾ ಟೀಚರ್ ರೋಲ್ ಇಲ್ಲ. ಕೆಲವು ಟೀಚರ್ಸ್ ಹಂಗ ಮಾಡ್ಬಿಡ್ತಾರೆ, ನೀವ ಹೋದ್ರಿ ನೀವ ಏನ್ ಹೇಳ್ರಿ, ಆಮೇಲೆ ಏನ್ ಮಾಡ್ಬಿಡ್ತಾರೆ, ಗೊತ್ತಿಲ್ಲನ ಅಂತ ಹೇಳ್ತಾರೆ. ಹಂಗಲ್ಲ ಅದು ಕನ್ಸ್ಟ್ರಕ್ಟಿವಿಸಮ್. ದ ಟೀಚರ್ ಈಸ್ ಆಲ್ವೇಸ್ ದಿ ಫೆಸಿಲಿಟೇಟರ್, ಮೆಂಟರ್, ಗೈಡ್. Okay, and he direction giver, he is a tutor. Understood? Tutor means for small group of the student, teacher will go to that group and they will guide to him and whatever they are coming with their own doubts. So ಹೀಗಾಗಿ ಯಾವಾಗಲೂ ಕೂಡ ಏನ್ ಕೊಡಬೇಕಾಗ್ತೈತಿ, the student should sustain with motivation to learn in a strong dependent on the, it all dependent on the learner abilities. So therefore with this one I am going to completing this nature of learning, okay, in this period, and we will study more in the next tomorrow's period. Okay, thank you. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೇಳಬಹುದು ಅಷ್ಟೇ. I will give a 2 minutes time so that I will wind up later on. ಏನಾರ ನಿಮ್ ಡೌಟ್ ಇದೆಯಾ? ವಿಜಯಲಕ್ಷ್ಮಿ ಸರ್, ಇವಾಗಲೇ ಹೇಳಿದ್ರಲ್ಲ ಮೋಟಿವೇಶನ್ ಮಾಡ್ಬೇಕು ಅಂತ ಹೇಳಿ, ಯಾವ ತರ ಮೋಟಿವೇಶನ್ ಮಾಡ್ಬೇಕ್ರಿ ಸರ್ ಅವ್ರಿಗೆ? ಮೋಟಿವೇಶನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಸುಮ್ಮನೆ ಕುಂತಿರ್ತಾರಲ್ಲ, ಏನ್ ಮಾಡಕತ್ತೀಯಪ್ಪ ಅಂತ ಕೇಳ್ತೀರಿ ಒಬ್ಬೊಬ್ರು ವಿದ್ಯಾರ್ಥಿಗಳು. ಏನ್ ಕುಂತವ್ರು ಏನ್ ಮಾಡಕತ್ತೀರ? ಹೌದಾ, ನೋಡಾಕತ್ತಿಲ್ಲ. ಹಾಗಾದ್ರೆ ಇಲ್ಲಿ ನಾನು ಏನ್ ಇವತ್ತು ನಿನ್ನೆ ದಿವಸ ನೀ ಏನು ಓದಿದಿ ಅಂತ ಕೇಳ್ತೀರಿ, ಹೌದಾ? ಅಥವಾ ಈಗೇನ್ ಮಾಡೀನಿ ಅಂತ ಹೇಳ್ತೀರಿ. ಅವ ಹೇಳೋದಿಲ್ಲ. ಅವಾಗ ಏನ್ ಮಾಡ್ಬೇಕಾಗತ್ತೆ, ಇನ್ನೊಬ್ಬ ವಿದ್ಯಾರ್ಥಿಗಳಿಗೆ ಏನ್ ಕೇಳ್ತೀರಿ ನೀವು, ಅವ್ನ ಪಕ್ಕದಲ್ಲಿ ಅವ ಇನ್ನೊಬ್ಬ ಹೇಳ್ತಾನೆ. ಅವಾಗ ಏನ್ ಮಾಡ್ರಿ, ಅವನಿಗೆ ಮೋಟಿವೇಶನ್, ನೋಡು ಅವ್ನು ಹೇಳಿದಾನಲ್ಲ ನೀನ್ ಹೇಳು ಅಂತ ಹೇಳ್ರಿ. ಅದನ್ನೇ ದಿಸ್ ಇಸ್ ದಿ ಮೋಟಿವೇಶನ್. ಅವ್ನ್ ಮೋಟಿವೇಶನ್ ಆದ ನಂತರ ಅವ್ನು ಏನ್ ಹೇಳ್ತಾನೆ, ಅವ್ನು ಹೇಳ್ತಾನೆ. ಅವನು ಅವಾಗ ಹೇಳಿದ ನಂತರ ಏನ್ ಮಾಡ್ಬೇಕು, ನೀವು ಅಪ್ರಿಸಿಯೇಟ್ ಹಿಮ್. ಓಕೆ, ಗುಡ್, ನೋಡು ನೀನ್ ಎಲ್ಲ ಮಾಡ್ತಿದಿ, ಹಿಂಗ ನೀನು ಮಾಡ್ಬೇಕಪ್ಪ ಅಂತ ಹೇಳು. ನೀನೇ ಹೇಳಿದಿ ಈಗ ಉತ್ತರ ಅಂತ ಹೇಳಿ.
ಅದ ಅವನ್ ಚಟುವಟಿಕೆ ಕೊಡ್ತೀರಿ, ಅವ್ ಮಾಡಕ್ಕಾಗಲ್ಲ, ಇನ್ನೊಬ್ರು ಮಾಡ್ತಾರ, ಅವ್ನಿಗೆ ಕಲಿಸಿ ಕೊಡ್ತಾರೆ, ಅದು ಕೂಡ ಮೋಟಿವೇಶನ್. ಅಂಡರ್ಸ್ಟ್ಯಾಂಡ್ ಮೈ ಪಾಯಿಂಟ್? ಮತ್ ಕೇಳ್ರಿ ಮತ್ತೇನು? ಇವಾಗ ಹೇಳಿದ್ರಲ್ಲ ಸರ್, ಮಗಳಿದ್ದವ್ರಿಗೆ ನೀವು ಅವ್ರ ಕಡೆ ಹೇಳಿಸ್ಬೇಕು ಅಂತ ಹೇಳಿ ಅವ್ರನ್ನ ಅಲರ್ಟ್ ಮಾಡ್ಬೇಕು ಕ್ಲಾಸ್ ಒಳಗ ಅಂತ ಹೇಳಿದ್ರೆ, ಹಾ ಅವಾಗ ಈಗ ನೆಕ್ಸ್ಟ್ ಇನ್ನೊಬ್ಬನ ಎಬ್ಬಿಸಿದಾಗ ಅವ ಹೇಳ್ತಾನ್ರಿ, ಆನ್ಸರ್ ಮಾಡ್ತಾನ, ಅದೇ ಆನ್ಸರ್ ಇವಂಗ್ ಹೇಳಂತ ಹೇಳ್ತೀವಿ, ಅವಾಗ ಆನ್ಸರ್ ಅವಾಗ್ಲೂ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ಅವಾಗ್ಲೂ ಮಾಡ್ಲಿಲ್ಲಪ್ಪ ಅಂತಂದ್ರೆ ಅದು ಆನ್ಸರ್ ದೊಡ್ಡದ ಆನ್ಸರ್ ಆಗಿತ್ತಪ್ಪ ಅಂದ್ರೆ ಏನ್ ಮಾಡ್ಬೇಕು, ನೀವು ಒಂದ್ ಸೆಂಟೆನ್ಸ್ ಮೊದಲು ಹೇಳಿ ಕೇಳಿ ಅವನಿಗೆ. ಓಕೆ, ಅರ್ಥ ಆಯ್ತಾ? ಆ ಒಂದ್ ಸೆಂಟೆನ್ಸ್ ಹೇಳಕ್ ಆಗ್ಲಿಕ್ಕಂದ್ರೆ ಅವ್ನಿಗೆ ಒಂದ್ ವರ್ಡ್ ಅರ ಹೇಳಿ ಕೇಳಿ. ಕಮಾನ್ ಅಂತ ಹೇಳ್ರಿ, ನೋಡ ಹೇಳಕ್ ಆಗ್ತಿದೆಯಲ್ಲ ಅಂತೇಳಿ. ಆಮೇಲೆ ಒಂದೊಂದೊಂದೊಂದೊಂದು ಈ ತರನಾಗಿ ಏನ್ ಮಾಡ್ತಾ ಹೋಗ್ಬೇಕು ನೀವು, ಅವನಿಗೆ ಬೈಲಿಕ್ಕೆ ಹೋಗ್ಬಾರ್ದು. ಅವನಿಗೆ ಈ ತರನಾಗಿ ಅವ್ನಿಗೆ ಏನ್ ಮಾಡ್ಬೇಕು, ಮೋಟಿವೇಶನ್ ಮಾಡ್ಲಿಕ್ಕೆ ಹೋದ್ರೆ ಅಂದ್ರೆ ಅವ್ರಿಗೆ ಆಗುತ್ತೆ. ರೈಟ್? ಹೌದಲ್ವ? ಹಾ, ಯಾಕಾಗಲ್ಲ? ಹಾಗೆ ಆಗತ್ತೆ ಅದು. ಹಾ, ಅದನ್ನೇ ನಾನು ಹೇಳ್ತಾ ಇರೋದು. ಓಕೆ, ಸೊ with this one I will conclude my today's sessions now here. So we will meet tomorrow at 10 p.m. and good day for you all. Okay, happy learning. Thank you very much. Stay safe. That is most important. Wear mask. ಹೌದಾ? Keep the social distance. Okay, ಅದನ್ನ ಯಾವಾಗಲೂ ಕೂಡ ಮಾಡಿ, ಮನೆಯಲ್ಲಿ ಕೂಡ ಸಾಧ್ಯದಷ್ಟು ಮಾಡಿ, ಯಾವಾಗಲೂ ಕೂಡ ಸೇಫ್ ಆಗಿರಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಿ. ಬಾಯ್. ಓಕೆ ಸರ್.